ಕೆಲಸ ಮಾಡ್ಲತ್ತ ನಿಮ್ ಹಕ್ಕ ಇಟ್ಟದ. ಆದ್ರೆ ಇವತ್ತು ನಮ್ಮ ವೈರಿಗಳಿಗೆ ಈ ವ್ಯಕ್ತಿ ಮುಖಾಂತರ ಸಂದೇಶ ಕೊಡ್ತೇನೆ, ನೀವು ಈ ಭಾಗದ ಶಾಸಕರಂತೇಳಿ ನನ್ನ ವೈಯಕ್ತಿಕ ಬೆಕ್ಕ ಟೀಕೆ ಮಾಡಿ ಇಲ್ಲ. ಅಕಸ್ಮಾತ್ ನಾನು ವೈಯಕ್ತಿಕವಾಗಿ ನಮ್ಮ ಕುಟುಂಬಕ್ಕೆ ಏನಾರ ಟೀಕೆ ಮಾಡಿದ್ರೆ ಇನ್ನ ನಿಮ್ಮನ್ನು ಬಿಡುವುದಿಲ್ಲ. ಮಾಡಿ ನೋಡ್ರಿ, ನಿಮ್ಗೆ ಏನು ಮಾಡಿದ್ರೆ ನಿಮ್ ವಾಟ್ಸ್ಆಪ್ ಫೇಸ್ಬುಕ್ ಏನ್ ಮಾಡ್ತೀರಿ ಮಾಡ್ರಿ, ಇನ್ನು ನಿಮ್ ಮನೆಗೆ ಬಂದ್ಬಿಡ್ತೀನಿ. ನೀವು ಯಾವ್ದಾರೇನೋ ಹಾಕಿರಿ, ನಿಮ್ ಮನೆಗೆ ಬರ್ತೇನೆ. ನೀವು ಮನೆಗೆ ಏನೋ ಬಂದ್ರೆ ನೀವು ಉತ್ತರ ಕೊಡ್ರಿ, ನೀವು ಉತ್ತರ ಕೊಡ್ಬೇಕ. ಯಾಕಂದ್ರೆ ಎಮ್ ಎಲ್ ಎ ಕೆಲಸ ಮೇಲೆ ಎಮ್ ಎಲ್ ಎನ್ ಬೈರಿ, ನನ್ ಬೈರಿ ನನ್ನ ಹೇಗೆ ನಿಮ್ ಹಕ್ಕಿ ಇರ್ತದೆ. ನೀವು ನಮ್ ಭಾಗದ ಮತದಾರ ಆದ ನನ್ ಬಿಟ್ಟು ನನ್ನ ವೈಯಕ್ತಿಕ ಟೀಕೆ ಮಾಡಿದ್ರೆ ನಮ್ ಫ್ಯಾಮಿಲಿಗೆ ಏನಾರು ಬೇದ್ ಮಾಡಿದ್ರೆ ನೀವು ನಾಳೆದ ಬೇದ್ ನೋಡ್ರಿ. ಬೇದ ನಂತರ ನಿಮ್ ಮನೆಗೆ ಬಂದ್ ಅಲ್ಲೇ ಬಂದ್ ಉತ್ತರ ಕೇಳಿದ್ರೆ ಉತ್ತರ ಕೊಡ್ತಾಗ ನಿಮ್ಮ ಹೊಟ್ಟೆ ಬಿಡುದಿಲ್ಲ. ಕರೆಕ್ಟ್ ಇತ್ತಂದ್ರೆ ನಾ ತಪ್ಪಾಗಿತ್ತಂದ್ರೆ ಇಲ್ಲಂದ್ರೆ ನಿಮ್ಮ ಅರ್ಧ ವೈರಿಗಳಿಗೆ ಅದಕ್ಕೆ ಇದು ಸುಮ್ಮನೆ ಆಗಿಬಿಡಿ. ಇದಕ್ಕೆಲ್ಲ ನಿಮ್ ಸಹಕಾರ ಐತಿ, ಇದಕ್ಕೆಲ್ಲ ಯಾಕಂದ್ರೆ ಅದೊಂದು ಖಾಲಿ ನಾಲ್ಕೈದು ಮಂದಿ ಕೂತು ಎಲ್ಲೋ ಮೂಲೆ ಕೂತು ವಾಟ್ಸಪ್ ಫೇಸ್ಬುಕ್ ಮಾಡ್ತಾರಲ್ಲ, ಅವ್ರ ಬುದ್ಧಿ ಕಲ್ಸ್ಬೇಕಂದ್ರೆ. ಯಾಕಂದ್ರೆ ಇದನ್ನ ಮಾಡ್ಲೇಬೇಕು ನಾವು, ಇಲ್ಲ ಬಿಟ್ರೆ ಹಿಂಗೆ ಮಾಡ್ಕೊಂಡಿರ್ತಾರ. ಅದಕ್ಕೆ ಅವ್ರು ಏನಾರ ಟೀಕೆ ಟಿಪ್ಪಣಿಗಳು ಮಾಡಿದ್ರೆ ಕರೆಕ್ಟ್ ಇತ್ತಂದ್ರೆ ಬಿಟ್ಬಿಡೋಣ. ಸುಳ್ಳು ಸುಳ್ಳು ಏನಾರು ಮಾಡಿದ್ರಂದ್ರೆ ಅವ್ರ ಮನೆಗೆ ಹೋಗಿ ಕೇಳುವಂತ ಕೆಲಸ ನಾ ಮಾಡ್ತೇನೆ. ನಿಮ್ ಸಹಕಾರ ಇಲ್ಲ ಅಷ್ಟೇ.